ಅದರಲ್ಲಿ ಭಗವಾನ್ ಶ್ರೀಕೃಷ್ಣ ಹೇಳ್ತಾನೆ, ಅನಪೇಕ್ಷಾ ಶುಚಿರ್ದಕ್ಷ ಉದಾಸೀನೋ ಗತವ್ಯತಃ ಸರ್ವಾರಂಭ ಪರಿತ್ಯಾಗಿ ಯೋ ಮದ್ ಭಕ್ತ ಸಮೇ. ದೀಪದಲ್ಲಿ ಬತ್ತಿ ಸ್ವತಃ ತನ್ನನ್ನ ಉರಿಸ್ಕೊಂಡು ಬೇರೆಯವರಿಗೆ ಪ್ರಕಾಶವನ್ನ ಕೊಡುತ್ತೆ. ಹಾಗಾಗಿ ನನಗೆ ಅನಿಸುತ್ತೆ ಇದು ಅಬಲಾಶ್ರಮ ಅಲ್ಲ ಸಬಲಾಶ್ರಮ, ಅಂದರೆ ಇಡೀ ಸಮಾಜದ ಸಹಕಾರ ನಮಗಿದೆ. ಹಾಗೆ ನಮ್ಮ ಸ್ನೇಹವನ್ನು, ಪ್ರೀತಿಯನ್ನು, ವಿಶ್ವಾಸವನ್ನು ಧಾರೆ ಎರೆದಾಗ ಮಾತ್ರ. ಶ್ರೀ ಚಕ್ರವರ್ತಿ ವೆಂಕಟ ವರದ ಅಯ್ಯಂಗಾರ್ ಅವರ ಸಮರ್ಪಿತ ಜೀವನಕ್ಕೆ ಒಂದು ಸನ್ಮಾನವನ್ನು ನಾವು ಕೊಡ್ತಾ ಇದ್ದೀವಿ. ಹಾಗಾಗಿ ಈ ಹೆಸರು ಸೂಕ್ತವಾಗಿದೆ ಅಂತ ನನಗೆ ಅನಿಸುತ್ತೆ. ಸಮರ್ಪಣಾ ದಿನ ಮತ್ತು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಹ ಬಹಳ ಚೆನ್ನಾಗಿ ಮಾಡಿದ್ದೀನಿ. ಅಂದರೆ ಸುಮಾರು 117 ವರ್ಷಗಳ ಹಿಂದೆ ಶ್ರೀ ಚಕ್ರವರ್ತಿ ವೆಂಕಟವರದ ಅಯ್ಯಂಗಾರ್ ಅವರು ಮಹಿಳೆಯರಿಗಾಗಿ, ಅಬಲೆಯರಾದಂಥ ಮಹಿಳೆಯರಿಗಾಗಿ ಒಂದು ಜ್ಯೋತಿಯನ್ನು ಪ್ರಜ್ವಲಿಸಿದರು. ಅಂದರೆ ನಮಗೆಲ್ಲ ಗೊತ್ತಿದೆ ದೀಪ ಹೇಗೆ ಅದು ಉರಿಯುತ್ತೆ. ದೀಪದಲ್ಲಿ ಬತ್ತಿ ಸ್ವತಃ ತನ್ನನ್ನು ಉರಿಸ್ಕೊಂಡು ಬೇರೆಯವರಿಗೆ ಪ್ರಕಾಶವನ್ನು ಕೊಡುತ್ತೆ. ಹಾಗೆ ಶ್ರೀ ವೆಂಕಟವರದ ಅಯ್ಯಂಗಾರ್ ಅವರು ಸ್ವತಃ ಪರಿಶ್ರಮ ಪಟ್ಟು 100+ ಮಹಿಳೆಯರ ಜೀವನದಲ್ಲಿ ಒಂದು ಜ್ಯೋತಿಯನ್ನು ಅವರು ಬೆಳಗಿಸಿದ್ದಾರೆ ಅಂತ ನಾವು ಹೇಳ್ಬೋದು. ಹಾಗಾಗಿ ನನಗೆ ಅನಿಸುತ್ತೆ ಇದು ಅಬಲಾಶ್ರಮ ಅಲ್ಲ ಸಬಲಾಶ್ರಮ. ಅಂದರೆ ಅಬಲೆಯರಲ್ಲ ಮಹಿಳೆಯರು, ಅವರು ಸಬಲೆಯರು ಅನ್ನೋದನ್ನು ಮಾಡಿ ಅವರು ತೋರಿಸಿದ್ದಾರೆ. ಹಾಗಾಗಿ ಅವರ ಜೀವನವನ್ನು ನಾವು ನೋಡಿದಾಗ ನನಗೆ ಭಗವದ್ಗೀತೆಯ ಅಂದರೆ 12ನೇ ಅಧ್ಯಾಯದ ಒಂದು ಶ್ಲೋಕ ಜ್ಞಾಪಕಕ್ಕೆ ಬರ್ತಾ ಇದೆ. ಅದರಲ್ಲಿ ಭಗವಾನ್ ಶ್ರೀಕೃಷ್ಣ ಹೇಳ್ತಾನೆ, ಅನಪೇಕ್ಷಾ ಶುಚಿರ್ದಕ್ಷ ಉದಾಸೀನೋ ಗತವ್ಯತಃ ಸರ್ವಾರಂಭ ಪರಿತ್ಯಾಗಿ ಯೋ ಮದ್ ಭಕ್ತ ಸಮೇ ಪ್ರಿಯ. ಭಗವಾನ್ ಶ್ರೀಕೃಷ್ಣ ಹೇಳ್ತಾರೆ ಯಾರು ನಿಜವಾದ ನನ್ನ ಪ್ರಿಯ ಭಕ್ತರು ಅಂತ ಹೇಳಿದ್ರೆ, ಅನಪೇಕ್ಷಾ ಶುಚಿರ್ದಕ್ಷ ಅಂದರೆ ಯಾವುದೇ ಅಪೇಕ್ಷೆ ಇಲ್ಲದೆ ಸೇವೆ ಮಾಡುವಂಥವರು, ಶುದ್ಧ ಮನಸ್ಸಿನಿಂದ, ದಕ್ಷತೆಯಿಂದ, ಯಾವುದೇ ಆಸಕ್ತಿ ಇಲ್ಲದೆ, ಯಾವುದೇ ಅಟ್ಯಾಚ್ಮೆಂಟ್ ಇಲ್ಲದೆ, ಅಂದರೆ ಸರ್ವಾರಂಭ ಪರಿತ್ಯಾಗಿ ತಮ್ಮ ಜೀವನದಲ್ಲಿದ್ದಂಥ ಎಲ್ಲವನ್ನು, ತಮ್ಮದೆಲ್ಲವನ್ನು, ತಮ್ಮ ಬುದ್ಧಿಶಕ್ತಿ ಇರಬಹುದು, ತಮ್ಮ ಕ್ಷಮತೆ ಇರಬಹುದು, ತಮ್ಮ ಧನ ಇರಬಹುದು, ತಮ್ಮ ಜೀವನ ಇರ್ಬೋದು, ಅದು ಎಲ್ಲವನ್ನು ಸಂಪೂರ್ಣವಾಗಿ ಬೇರೆಯವರ ಸೇವೆಗಾಗಿ ಯಾರು ಸಮರ್ಪಣೆ ಮಾಡ್ತಾರೋ ಅವರೇ ನನ್ನ ಪ್ರಿಯ ಭಕ್ತ. ಹಾಗೆ ಶ್ರೀ ವೆಂಕಟ ವರದ ಅಯ್ಯಂಗಾರ್ ಅವರು ನಿಜವಾಗಲೂ ಭಗವಾನ್ ಶ್ರೀಕೃಷ್ಣನ ಪ್ರಿಯ ಭಕ್ತರಾಗಿದ್ದಾರೆ. ಅವರು ಸಂಪೂರ್ಣ ತಮ್ಮ ಜೀವನವನ್ನು ಯಾವುದೇ ಅಪೇಕ್ಷೆ ಇಲ್ಲದೆ ಈ ಒಂದು ಮಹಿಳೆಯರ ಏಳಿಗೆಗಾಗಿ ಸಮರ್ಪಿಸಿದ್ದಾರೆ. ಹಾಗಾಗಿ ಇದು ಸೂಕ್ತವಾಗಿದೆ ಅಂತ ನನಗನಿಸುತ್ತೆ. ಸಮರ್ಪಣಾ ದಿನ ನಾವು ಇವತ್ತೆಲ್ಲರೂ ಸಹ ಆ ದೀಪವನ್ನು, ಅಂದರೆ ದೀಪವನ್ನು ಬೆಳಗಲಿಲ್ಲ ಅದು ನನಗೆ ಬಹಳ ಇಷ್ಟ ಆಯಿತು. ನಾವೆಲ್ಲ ಎಣ್ಣೆಯನ್ನು ಎರೆದು ಅದು ಬಹಳ ಮುಖ್ಯ. ಇಂತಹ ಒಂದು ಶ್ರೇಷ್ಠ ಅವರ ಕಾರ್ಯ ನಿರಂತರವಾಗಿ ಮುಂದುವರಿಬೇಕು. ಆ ರೀತಿ ಆಗಬೇಕಾದ್ರೆ ಆ ಎಣ್ಣೆ ಬಹಳ ಮುಖ್ಯವಾದ್ದು. ಎಣ್ಣೆ ಅಂದರೆ ಏನು? ಸ್ನೇಹದ ಪ್ರತೀಕ, ಪ್ರೇಮದ ಪ್ರತೀಕ. ಹಾಗೆ ಎಲ್ಲ ಅವ್ರು ಹೇಳಿದ್ರು, ಮಾನ್ಯ ಶೇಷ ಅವ್ರು ಹೇಳಿದ್ರು, ಶೇಷವಣ್ಣ ಅವ್ರು ಹೇಳಿದ್ರು, ಅಂದರೆ ಇಡೀ ಸಮಾಜದ ಸಹಕಾರ ನಮಗಿದೆ ಅಂತ. ಆ ರೀತಿ ನಾವೆಲ್ಲರೂ ಸಹ ಮತ್ತು ಇಡೀ ಸಮಾಜ ಹಾಗೆ ನಮ್ಮ ಸ್ನೇಹವನ್ನು, ಪ್ರೀತಿಯನ್ನು, ವಿಶ್ವಾಸವನ್ನು ಧಾರೆ ಎರೆದಾಗ ಮಾತ್ರ ಎಣ್ಣೆಯ ರೂಪದಲ್ಲಿ ಖಂಡಿತವಾಗಿ
ಈ ದೀಪ ಶ್ರೀ ವೆಂಕಟವರದ ಅಯ್ಯಂಗಾರ್ ಅವರು 117 ವರ್ಷಗಳ ಹಿಂದೆ ಏನು ದೀಪವನ್ನು ಪ್ರಜ್ವಲಿಸಿದ್ದಾರೆ ಅದು ನಿರಂತರವಾಗಿ ಉರಿತಾರೆ.